ಹಾಯ್ ಗಾಯ್ಸ್, ವೆಲ್ಕಮ್ ಟು ಮೈ ಚಾನಲ್ ಯಮುನಾ ಯೂಟ್ಯೂಬ್ ಚಾನಲ್. ನಾನು ನಿಮ್ಗೆ ಇವತ್ತು ಏನು ತಿಳ್ಸೋಕೆ ಬಂದಿದ್ದೀನಿ ಅಂತಂದರೆ, ನೀವೇ ನೋಡ್ತಾ ಇರ್ಬೋದು. ನನಗೆ 3 ದಿನದಿಂದ ಸ್ವಲ್ಪ ಹುಷಾರಿಲ್ಲ, ಕೆಮ್ಮು, ಶೀತ, ತಲೆನೋವಾಗಿರೋದ್ರಿಂದ ಕೆಮ್ಮು ತುಂಬ ಇತ್ತು. ಹಂಗಾಗ್ಬಿಟ್ಟು ನಾನು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಕೆಮ್ಮಿಂದು ಸಿರಪ್ಪು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಇದ್ರ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಗಾಯ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಬಂದುಬಿಟ್ಟು ಈ ಥರ ಕ್ಯಾಪ್ ಇದೆ. ಇದ್ರ ನೇಮ್ ಏನು ಅಂತಲೂ ಕೂಡ ಕೊಟ್ಟಿದ್ದಾರೆ ನೋಡಿ. ಡೆಕ್ಸ್ಟ್ರೋ ಮೆಥೋರ್ಫನ್ ಹೈಡ್ರೋಬ್ರೋಮೈಡ್ ಆ್ಯಂಡ್ ಕ್ಲೋಫೆರಿರಮೈನ್ ಮೆಲಿಯೇಟ್ ಸಿರಪ್ ಅಂತ ಹೇಳ್ಬಿಟ್ಟು, ಸಿರಪ್ಪಲ್ಲಿ 2 ಥರ ಬರುತ್ತೆ ಕೆಮ್ಮಲ್ಲಿ. ಕಾಫ್, ಒಣಕೆಮ್ಮು ಮತ್ತು ಇನ್ನೊಂದು ಕಫ ಬರುತ್ತಲ್ಲ, ಅದೊಂದು ಕೆಮ್ಮು. 2 ಥರ ಬರುತ್ತೆ. ನನಗೆ ಬಂದುಬಿಟ್ಟು ಒಣಕೆಮ್ಮು ಬಂದಿರೋದು. ಹಂಗಾಗ್ಬಿಟ್ಟು ನಾನು ನಿಮಗೆ ಇವತ್ತು ತಿಳ್ಸೋಕೆ ಬಂದಿದ್ದೀನಿ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಕೆಮ್ಮಿಗೆ. ಫಿಕ್ಸ್ ಕಾಪ್ DX ಅಂತ ಇದೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಕೆಳಗಡೆ ಕಾಫ್ ಸಿರಪ್ ಅಂತ ಕೊಟ್ಟಿದ್ದಾರೆ ನೋಡಿ. ಕಾಫ್ ಸಿರಪ್ ಇದು ಆ್ಯಂಟಿ ಅಲರ್ಜಿಕ್ ಅಂತಂದರೆ ಆ್ಯಂಟಿ ಅಲರ್ಜಿ ಆಗ್ತಿರೋ ಅಂಥದ್ದು. ಆಮೇಲೆ ಆ್ಯಂಟಿ ಟಸ್ಸಿವ್ ಅಂತ ಕೊಟ್ಟಿದ್ದಾರೆ. ಇದು ಕೂಡ ಹೆಲ್ತಿಯಾಗಿರುವಂಥದ್ದು. ಮತ್ತು ಫಾರ್ ಡ್ರೈ ಕಾಫ್ ಅಂತ ಕೊಟ್ಟಿದ್ದಾರೆ. ಇದು ಒಣಕೆಮ್ಮಿಗೆ ಮಾತ್ರ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು 100 ml ಇದೆ. ಇದು ಕಾಫ್ ಸಿರಪ್ ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಇದೆ. ಕಾಂಪೋಸಿಷನ್ ಕೊಟ್ಟಿದ್ದಾರೆ ನೋಡಿ. ಈಚ್ 5 ml ಕಂಟೈನ್ಸ್ ಡೆಕ್ಸ್ಟ್ರೋಮೆಥೋರ್ಫಾನ್ ಹೈಡ್ರೋಬ್ರೋಮೈಡ್ IP ಅಂತ ಕೊಟ್ಟಿದ್ದಾರೆ. ಕ್ಲೋರ್ಫೆರಮೈನ್ ಮ್ಯಾಲಿಯೇಟ್ ಅಂತ ಕೊಟ್ಟಿದ್ದಾರೆ ನೋಡಿ. ಇದೇ ಫ್ಲೇವರ್ಡ್ ಸಿರಪ್ ಅಂತ ಕೊಟ್ಟಿದ್ದಾರೆ. ನಿಮಗೆ ವಿಷ ಏನಾಗಲ್ಲ, ಜ್ಯೂಸ್ ಕುಡ್ದಿದ್ದ ಥರ ಆಗುತ್ತೆ ಸಿರಪ್ ಅಂದ್ಬಿಟ್ಟು. ಡೋಸೇಜ್ ಕೊಟ್ಟಿದ್ದಾರೆ ನೋಡಿ. ಆ್ಯಸ್ ಡೈರೆಕ್ಟೆಡ್ ಬೈ ದ ಫಿಸಿಷಿಯನ್ ಅಂತ. ಫಿಸಿಷಿಯನ್ನಿಂದ ಇದಾಗಿ ಬಂದಿರುವಂಥದ್ದು, ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ಟೆಂಪ್ರೇಚರಲ್ಲಿ ಇಡಬೇಕು. ಮತ್ತು ಏನಂದರೆ 30 ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಲೈಟಿಂದ ದೂರ ಇಡಬೇಕು. ಇದನ್ನು ಮಕ್ಕಳಿಂದನೂ ಕೂಡ ದೂರ ಇರಬೇಕು. ಯೂಸ್ ಮಾಡೋದಕ್ಕಿಂತ ಮುಂಚೆ ಶೇಕ್ ವೆಲ್ ಬಿಫೋರ್ ಯೂಸ್ ಅಂತ ಕೊಟ್ಟಿದ್ದಾರೆ. ಶೇಕ್ ಮಾಡಿಬಿಟ್ಟು ಯೂಸ್ ಮಾಡುವಂಥದ್ದು. ಇದು ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದನ್ನು ನೀವು 2 ಕ್ಯಾಪ್ ತೊಗೋಬೇಕು. ಇಲ್ಲಿ ಇದೆಯಲ್ವ, ಇದರಲ್ಲಿ 2 ಕ್ಯಾಪ್ ತೊಗೋಬೇಕು. ನಿಮಗೆ ತುಂಬ ಕೆಮ್ಮಿತ್ತು ಅಂದರೆ ನೀವು 3 ಹೊತ್ತು ಕೂಡ ಊಟ ಆದಮೇಲೆ ಇದನ್ನು ತೊಗೋಬೋದು. ಇಲ್ಲ ನನಗೆ ತುಂಬ ಕೆಮ್ಮಿಲ್ಲ ಅಂತ ಅಂದರೆ ನೀವು ನೈಟ್ ಟೈಮು ಊಟ ಆದಮೇಲೆ ಈ ಸಿರಪ್ನ ನೀವು ತೊಗೋಬೋದು. ನನಗೆ ತುಂಬ ಚೆನ್ನಾಗಿದೆ. ನನಗೆ ತುಂಬ ಕೆಮ್ಮಾಗಿತ್ತು. ನಾನು ಇದನ್ನ ಯೂಸ್ ಮಾಡಾದಮೇಲೆ ಎಷ್ಟೋ ಕಮ್ಮಿ ಆಗಿದೆ. ಕೆಮ್ಮಿಂದ ತಲೆನೋವು, ಶೀತ ಎಲ್ಲ ಆಗಿತ್ತು ನನಗೆ. ಈ ಕೆಮ್ಮು ಕ್ಲಿಯರ್ ಆದಮೇಲೆ ನನಗೆ ಶೀತನೂ ಕೂಡ ಕಮ್ಮಿ ಆಗಿದೆ. ಮತ್ತು ಏನು ಅಂತಂದರೆ ತಲೆನೋವು ಕೂಡ ಸ್ವಲ್ಪ ಕಮ್ಮಿ ಆಗಿದೆ. ಹಂಗಾಗ್ಬಿಟ್ಟು ನಾನು ನಿಮಗೆ ತಿಳಿಸೋಣ ಅಂತ ಬಂದೆ. ಇದು ಬಂದುಬಿಟ್ಟು MQ ಅಂತ ಹೇಳ್ಬಿಟ್ಟು ಎಲ್ಲಿದೆ ನೋಡಿ. ಇದು ಬಂದುಬಿಟ್ಟು ಮ್ಯಾನುಫ್ಯಾಕ್ಚರ್ ಡೇಟ್ ಕೂಡ ಕೊಟ್ಟಿದ್ದಾರೆ. 9/2023 ಇಂದ 8/2025 ತನಕ ಇದೆ ನೋಡಿ. ಇದು ಬಂದುಬಿಟ್ಟು 131 ಇದೆ. 130 ರೂಪೀಸ್ ಕೊಟ್ಟುಬಿಟ್ಟು ನಾನು ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ನಿಮ್ಗೇನಾದ್ರು ಕೆಮ್ಮಾಯಿತು ಅಂತಂದರೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ನಿಮಗೆ ಫಾಸ್ಟಾಗಿ ರಿಲೀಫ್ ಆಗುತ್ತೆ ಮತ್ತು ಫಾಸ್ಟಾಗಿ ಕೆಮ್ಮು ಹೋಗುವಂಥದ್ದಾಗುತ್ತೆ. ಹಾಗಾಗಿ ನಾನು ಕೂಡ ಇದು ಯೂಸ್ ಮಾಡ್ತಾ ಇದ್ದೀನಲ್ವ, ನಿಮಗೂ ಕೂಡ ತಿಳಿಸಿದ್ರೆ ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸೋಕ್ಕೆ ಅಂತ ಬಂದೆ ನಾನಿವತ್ತು. ನೀವೇ ನೋಡ್ತಾ ಇರ್ಬೋದು. ಇದು ಬಂದುಬಿಟ್ಟು ನನಗೆ ಬಿಚ್ಚೋಕೆ ಬರ್ತಾನೆ ಈ ಥರ ಮಾಡಿಕ್ಕಿದ್ದೀನಿ ನೋಡಿ. ಇದು ಬಂದುಬಿಟ್ಟು 100 ml ಇದೆ. ಇನ್ನು ಹೊಸ ಸಿರಪ್ ಇದು. ಎಷ್ಟೋ ಕಮ್ಮಿ ಆಗಿದೆ ನನಗೆ ಕೆಮ್ಮು ಇದರಿಂದ ಬಂದುಬಿಟ್ಟು. ನಿಮಗೇನಾದ್ರು ಕೆಮ್ಮಾಯಿತು ಅಂದರೆ ನೀವು ಇದನ್ನೇ ತೊಗೊಳ್ಳಿ, ಬೇಗ ಕ್ಲಿಯರ್ ಆಗುತ್ತೆ. ಇವತ್ತು ನೀವೇನು ಮಾಡ್ತೀರಾ ಅಂತ ಅಂದರೆ, ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ
ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ಇವತ್ತಿನ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ.